ನೀವು ಕಣ್ಣುಗಳನ್ನು ಮುಚ್ಚಿಕೊಂಡರೂ ಧ್ವನಿ ಎಲ್ಲಿಂದ ಬರುತ್ತಿದೆ ಎಂಬುದನ್ನು ತಕ್ಷಣವೇ ಹೇಗೆ ಗೊತ್ತಾಗುತ್ತೆ ಅಂತ ಯೋಚಿಸಿದ್ದೀರಾ? ಇದು ಜಾದುವಿನಂತೆ ಅನಿಸಬಹುದು, ಆದರೆ ಇದು ಸಂಪೂರ್ಣ ವಿಜ್ಞಾನ. ಇಂದು ನಿಮ್ಮ ಕಿವಿಗಳು ಧ್ವನಿಗೆ ಹೇಗೆ ಕೆಪ್ಸ್ ಆಗಿ ಕಾರ್ಯನಿರ್ವಹಿಸುತ್ತವೆ ಎಂಬುದನ್ನು ತಿಳಿದುಕೊಳ್ಳೋಣ. ನಮ್ಮ ಕಿವಿಗಳು ಕೇವಲ ಕೇಳುವುದಕ್ಕೆ ಮಾತ್ರವಲ್ಲ, ಅವು ಧ್ವನಿಯ ದಿಕ್ಕನ್ನು ಪತ್ತೆಹಚ್ಚುವಲ್ಲಿ ಸಹಾಯ ಮಾಡುತ್ತವೆ. ಉದಾಹರಣೆಗೆ, ರಸ್ತೆಯಲ್ಲಿ ಕಾರಿನ ಹಾರ್ನ್ ಕೇಳಿದ್ರೆ ಅದು ಎಡದಿಂದ ಬಂದಿದೆಯೋ, ಬಲದಿಂದೋ, ಹಿಂದೆಯಿಂದೋ ಎಂದು ಹೇಗೆ ಗೊತ್ತಾಗುತ್ತೆ? ಇದಕ್ಕೆ ರಹಸ್ಯವೆಂದರೆ ಟೈಮಿಂಗ್ ಡಿಫರೆನ್ಸ್. ಧ್ವನಿ ನಿಮ್ಮ ಎಡಕಿವಿಗೆ ಒಂದು ಕ್ಷಣ ಮೊದಲು ತಲುಪಿದ್ರೆ ನಿಮ್ಮ ಮೆದುಳು ತಕ್ಷಣವೇ ಇದು ಎಡದಿಂದ ಬಂದಿದೆ ಅಂತ ಊಹಿಸಿಬಿಡುತ್ತೆ. ಇನ್ನೊಂದು ಸೂಕ್ತ ವಿಧಾನವೂ ಇದೆ, ನಿಮ್ಮ ಕಿವಿಯ ಆಕಾರ. ನಿಮ್ಮ ಹೊರಕಿವಿ ಧ್ವನಿಯ ಅಲೆಗಳನ್ನು ವಿಭಿನ್ನ ರೀತಿಯಲ್ಲಿ ಹಿಡಿದು ಮಡಿಸಿ ಮೆದುಳಿಗೆ ಕಳುಹಿಸುತ್ತವೆ. ಇದು ಧ್ವನಿ ಮೇಲಿನದ್ದೋ ಕೆಳಗಿನದ್ದೋ ನೇರ ಎದುರಿನಿಂದ ಬಂದಿದೆಯೋ ಎಂಬುದನ್ನ ಪತ್ತೆಹಚ್ಚಲು ಸಹಾಯ ಮಾಡುತ್ತೆ. ನೀವು ಯೋಚನೆಯೂ ಮಾಡದೆ ನಿಮ್ಮ ಮೆದುಳು ಈ ಸಿಗ್ನಲ್ಗಳನ್ನು ಹೋಲಿಸಿ ಧ್ವನಿಯನ್ನು 3 ರೂಪದಲ್ಲಿ ನಕ್ಷೆ ಮಾಡುತ್ತಿರುತ್ತೆ. ಆದ್ದರಿಂದ ಹೊಸ ಜಾಗದಲ್ಲಿ ಯಾರೋ ನಿಮ್ಮ ಹೆಸರನ್ನು ಕರೆಯುವುದನ್ನು ಕೇಳಿದಾಗ ತಕ್ಷಣ ಅವರ ದಿಕ್ಕಿಗೆ ತಿರುಗಿ ನೋಡುವ ಶಕ್ತಿ ನಿಮಗೆ ಇರುತ್ತದೆ. ಬಟ್ ಹಿಯರ್ ಇಸ್ ದ ಚಾಲೆಂಜ್. ಆದರೆ ಇಲ್ಲೊಂದು ಸವಾಲು ಇದೆ. ಶ್ರವಣ ಶಕ್ತಿ ಕಡಿಮೆಯಾದಾಗ ಈ ನೈಸರ್ಗಿಕ ಕೆಪ್ಸ್ ಸರಿಯಾಗಿ ಕೆಲಸ ಮಾಡೋದಿಲ್ಲ. ಧ್ವನಿಯ ದಿಕ್ಕು ಪತ್ತೆಹಚ್ಚುವುದು ಕಷ್ಟವಾಗುತ್ತೆ. ಮಾತುಕತೆಗಳು ಗೊಂದಲಕಾರಿಯಾಗುತ್ತವೆ. ಅಂತಹ ಸಂದರ್ಭದಲ್ಲಿ ಹಿಯರ್ಸ್ ಆಪ್ ನಿಮಗಾಗಿ ಇದೆ. ಹಿಯರ್ಸ್ ಆಪ್ ಶ್ರವಣ ಆರೈಕೆಯನ್ನು ಸರಳವಾಗಿ ಹಾಗೂ ಸುಲಭವಾಗಿ ಮಾಡಿದೆ. ಶ್ರವಣ ಪರೀಕ್ಷೆಯಿಂದ ಹಿಡಿದು ನವೀನ ಹಿಯರಿಂಗ್ ಏಡ್ಗಳವರೆಗೆ ಧ್ವನಿಯಾಗಲಿ ಅಥವಾ ಅದರ ದಿಕ್ಕಾಗಲಿ ಯಾವುದೂ ಇನ್ನೂ ತಪ್ಪೋದಿಲ್ಲ. ಮತ್ತೆ ಮುಂದಿನ ಬಾರಿ ನೀವು ಧ್ವನಿಯ ದಿಕ್ಕನ್ನು ತಕ್ಷಣ ಗೊತ್ತಾಗಿಸಿಕೊಂಡರೆ ನಿಮ್ಮ ಅದ್ಭುತ ಕಿವಿಗಳಿಗೆ ಧನ್ಯವಾದ ಹೇಳಿ. ಆದರೆ ನೀವು ಯಾವುದೇ ರೀತಿಯ ಶ್ರವಣ ಕಷ್ಟ ಅನುಭವಿಸುತ್ತಿದ್ದರೆ ಇಂದೇ ಹಿಯರ್ಸ್ ಆಪ್ ಜೊತೆಗೆ ಒಂದು ತ್ವರಿತ ಶ್ರವಣ ಪರೀಕ್ಷೆ ಮಾಡಿ ನೋಡಿ. ಯಾಕೆಂದರೆ ಕೇಳುವುದು ಅಂದರೆ ಕೇವಲ ಧ್ವನಿ ಅಲ್ಲ, ಅದು ಭದ್ರತೆ, ಸಂಪರ್ಕ ಮತ್ತು ಸಂತೋಷ.